ಗುರುಜಿ, ಸಂಸ್ಕಾರಗಳ ವಿಭಾಗದಲ್ಲಿ ಇವತ್ತೇನು ತಿಳಿಸ್ಕೊಡ್ತಾ ಇದ್ರೆ ನಮ್ಮೆಲ್ಲರಿಗೂ? ಸಂಸ್ಕಾರದಲ್ಲಿ ಸಾಕಷ್ಟು ವಿಧ ಅಂದರೆ ವಿಧಿ ಎನ್ನೋ ಒಬ್ಬ ಭಗವಂತ ಮೇಲ್ಗಡೆ ನಮ್ಮ ಹಣೆ ಬರ ಬದಲಾಗಿರ್ತಾನೆ. ಯಾವ ಸಮಯಕ್ಕೆ ಯಾವ ಮನುಷ್ಯನಿಗೆ ಏನು ಕಾದಿದೆಯೋ, ಯಾವಾಗ ಕಾದಿದೆಯೋ, ಹೇಗೆ ಕಾದಿದೆಯೋ, ಯಾವ ರೀತಿ ಕಾದಿದೆಯೋ, ಯಾರಿಂದ ಕಾದಿದೆಯೋ ಗೊತ್ತಿಲ್ಲ. ಆದರೆ ಅದನ್ನು ಯಾವತ್ತೂ ಪ್ರತಿಯೊಬ್ಬ ಮನುಷ್ಯ ಮೆಲುಕು ಹಾಕ್ತಕ್ಕಂಥ ಒಂದು ಸಂಸ್ಕಾರ ಇವತ್ತಿನ ದಿವಸ ಆ ಮಿತ್ರ ಬಾಂಧವ್ಯ. ಮಿತ್ರ ಬಾಂಧವ್ಯ ಅದು ಎಥಿಕ್ಸ್ ಅಂತ ಕರಿತೀವಿ. ಜೀವನದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಯಾರಿಗೂ ಅಯ್ಯೋ ಅಂತಾರೆ. ಇವತ್ತು ಮಿತ್ರತ್ವ ಅನ್ನೋದು ಗಂಡ ಹೆಂಡತಿಯರಲ್ಲಿ ಕೂಡ ಇಲ್ಲ ಇವತ್ತಿನ ದಿವಸ. ಎಷ್ಟು ಜನ ನೀವು ಹೆಂಗಸರು ಹುಡುಗಿರು ಆಗಿರ್ದಾಗ ಸಮಯದಲ್ಲಿ ಪ್ರೀತಿಸಿರ್ತೀರ, ಆ ಪ್ರೀತಿಗೆ ಅರ್ಥನೇ ನಿಜವಾಗ್ಲೂ ಭಾವನೆ ಗೊತ್ತಿಲ್ಲದೆ ಆ ಹುಡುಗ ಮಾಡ್ತಿರ್ತಾನೆ, ಇನ್ಸಲ್ಟ್ ಮಾಡಿ ಅವಳ ಹತ್ರ ಏನು ಜಪ್ತಿ ಮಾಡಬೇಕೋ ಅಷ್ಟೂ ಒಳ್ಳೆ ಜಿಗಣೆ ಥರ ರಕ್ತ ಹೀರ್ತಾ ಇರ್ತಾನೆ. ಆದರೂ ಅದೇನೋ ಸಾಡಿಶ್ ಥರ ಆ ಹುಡುಗಿರು ಇವ್ರ ಹಿಂದೆನೇ ಬಿದ್ದಿರ್ತಾರೆ. ಯಾವಾಗಲೂ ಒಂದು ಮುತ್ತು ಕೊಟ್ಟಿರ್ತಾನೋ ಏನು ಮಾಡಿರ್ತಾನೋ ಅದನ್ನು ನೆನೆಸ್ಕೊಂಡು ಆಹಾ ರೊಮ್ಯಾಂಟಿಕ್ ಆಗಿ ಅವನ್ಸ್ಕೊಂತ ಕೂತಿರೋದು. ಇಲ್ಲ, ಇವನು ಅವಳು ನನ್ನ ಪ್ರೀತಿಸಿಲ್ಲ, ನಾನು ಹೆಣ್ಣು ಹಾಕೊಂಡ್ಬಿಡ್ಬೇಕು, ಅವಳು ನನ್ನ ಕೈ ಬಿಟ್ಬಿಟ್ಲು, ಹಿಂಗೆ ಮಾಡಿಬಿಟ್ಲು ಅಂತ ಇವನು ಒದ್ದಾಡ್ತಾ ಇರ್ತಾನೆ. ನಾನು ಹೇಳ್ತೀನಿ ಕೇಳಿ, ಯಾವತ್ತು ಜೀವನ ಒಂದು ಕ್ಷಣಕ್ಕೆ ಬರೀ ಇನ್ಫ್ಯಾಕ್ಸೇಷನ್ ಲೈಫ್ ಅನ್ನೋಕ್ಕೆ, ಯಾವತ್ತೂ ಒಂದು ಸಮಯಕ್ಕೆ ಒಂದೇ ಒಂದು ಕ್ಷಣದ ಪ್ರೀತಿಗೋಸ್ಕರ ಒದ್ದಾಡಬಾರ್ದು. ಪ್ರೀತಿ ಗಂಡ ಹೆಂಡತಿ ಬಾಂಧವ್ಯ ಅಂದರೆ 25 ವರ್ಷ, 50 ವರ್ಷ, 60 ವರ್ಷ. ನೋಡಿ, ಒಂದ್ಸಲ ಮದುವೆ ಆಯಿತು, ಆ ಮದುವೆ ಆದಾಗ 60 ಇಯರ್ಸ್ ಆ್ಯನಿವರ್ಸ್ ಅಂತ, 60 ವರ್ಷದ ಶಾಂತಿ. ಅದೇ ರೀತಿ ಆವತ್ತು 28ನೇ ವರ್ಷದ ವಾರ್ಷಿಕೋತ್ಸವ ಗಂಡ ಹೆಂಡತಿದು. ಅಂದರೆ ಇವ್ರ ಜೊತೆ ಏನು ಮಾಡಿದ್ರು, ಮದುವೆ ಆಗಿದ್ದ ದಿನದಲ್ಲೂ ನಮ್ಮ ಯಜಮಾನ್ರಿಗೆ 60 ವರ್ಷದ ಶಾಂತಿ, ಎರಡು ಒಟ್ಟಿಗೆ ಮಾಡಬೇಡೋಣ ಅಂತ ಒಂದು ದೇವಸ್ಥಾನದಲ್ಲಿ ಮಾಡ್ತಾಯಿದ್ರು, ಅಲ್ಲೇ ಬೆಂಗಳೂರು ಶಂಕರಮಠದ ಹತ್ರ. ಅವ್ರ ಮಮ್ಮಳು, ಮರಿಮಕ್ಕಳು, ಮಕ್ಕಳು, ಫ್ರೆಂಡ್ಸು ಎಲ್ಲ ಫಾರಿನಿಂದ ಬಂದರು, ವಯಸ್ಸಾದವರು, ವೃದ್ಧರು ಎಲ್ಲರೂ ಬಂದರು. ಅಲ್ಲಿ ಅಯ್ಯಮ್ಮ ಒಬ್ಳು ಬಂದು ಕೇಳಿದ್ಲು, ವಾಟ್ ಈಸ್ ದಿಸ್ ಫಂಕ್ಷನ್ ಅಂತ. ಅದಕ್ಕೆ ಮ್ಯಾರೇಜ್ ಆ್ಯನಿವರ್ಸರಿ, ಇಟ್ ಈಸ್ ಅಬೌಟ್ 28 ಇಯರ್ಸ್ ಆ್ಯಂಡ್ 60th ಆ್ಯನಿವರ್ಸರಿ ಆಫ್ ಹಿಸ್ ಏಜ್ ಆ್ಯಂಡ್ ಇದಕ್ಕೆ ಸೃಷ್ಟಿಪೂರ್ತಿ ಶಾಂತಿ ಅಂತ ವಿ ಆರ್ ರಿಚುವಲಿ ಡೂಯಿಂಗ್ ಸಮ್ ಪೂಜೆ ಹೇಳ್ತಾ ಇದ್ರು. ಸರಿ, ಭಾಳ ಸಂತೋಷ ಅಂತ ಹೇಳಿ ಅವಳು ಹೇಳಿದ್ರು, ಫ್ರಮ್ 28 ಇಯರ್ಸ್ ಪಾಸ್ಟ್ 28 ಇಯರ್ಸ್ ಯು ಹ್ಯಾವ್ ಸೇಮ್ ಹಸ್ಬೆಂಡ್ ಅಂದ್ಲು. ಹೌದಮ್ಮ, ನಮ್ಮ ಕಲ್ಚರಲ್ಲಿ ದಿನಾ ಒಂದೊಂದು ಹಸ್ಬೆಂಡ್ ಚೇಂಜ್ ಮಾಡೋಕ್ಕಾಗಲ್ಲ, ಒಂದೊಂದು ವಾರನೂ ಒಂದೊಂದು ಹಸ್ಬೆಂಡ್ ಚೇಂಜ್ ಮಾಡೋಕ್ಕಾಗಲ್ಲ, 28 ವರ್ಷನೂ ಒಂದೇ ಗಂಡ, ಇದೇ ನಮ್ಮ ಬಾಂಧವ್ಯ, ಇದೇ ಭಾರತ ಸಂಸ್ಕಾರ ಅಂತ ಹೇಳಿದ್ವಿ. ಹಾಗೆ ಪ್ರತಿದಿನ ಅಲ್ಲಿ ಗಂಡಂದ್ರನ್ನ ಚೇಂಜ್ ಮಾಡ್ತಿರ್ತಾರೆ, ಇವನು ಅವನ ಜೊತೆ ಹೊರಟೋಗ್ತಿರ್ತಾರೆ, ನಾವು ಅವನ ಜೊತೆ ಹೊರಟೋಗ್ತಿರ್ತಾರೆ. ಅದಕ್ಕೆ ಪಾಶ್ಚಿಮ ದೇಶದ ವಿದ್ಯೆಗಳು ನಮಗೆ ಬೇಡ. ಇವತ್ತಿಗೂ ಆ ಕಾಲ ಅಜ್ಜಿ ಏನು ಮದುವೆ ಮಾಡಿದೆ, ಒಂದು ಸಂಕೋಚ ಪಡ್ತಾಳೆ ನೋಡಿ. ಯಜಮಾನ್ರ ಹೆಸರು ಹೇಳು ಅಂದರೆ ಹೆಂಡತಿ ತಲೆ ಬಾಗ್ತಾಳೆ, ಇವನು ನಾನು ಹೇಳಲ್ಲ ಅಂತ ಓಡ್ ಹೋಗ್ತಾಳೆ ಬೇಕಾದರೆ ಹೊರತು ಅಜ್ಜಿ ಅಂದರು. ಇವತ್ತು ನೀವೇನಾದರೂ ಹೆಸರು ಹೇಳಿಸ್ಬಿಡಿ, ಏನೋ ಸ್ವಲ್ಪ ಮಾಡ್ರನ್ ಆಗಿ ಕಲ್ತು ಬಂದಿರೋರು, ಮದುವೆ ಆಗಿರೋರು, ಸ್ವಲ್ಪ ಈಗ ವಯಸ್ಸಾಗಿರೋರು, ಮಧ್ಯವರ್ತಿಗಳು ಹೇಳ್ಬೋದು ಆಗ ಹೆಸರು ಇಂಥದ್ದು ಅಂತ. ಬಾಯ್ ಬಿಟ್ಟಾದ್ರೆ ಹೇಳ್ತಾರೆ, ಆ ಕಾಲದಲ್ಲಿ ಖಂಡಿತ ಹೇಳ್ತಿರಲಿಲ್ಲ. ಆ ಭಯ ಭಕ್ತಿ ಅನ್ನಕ್ಕಲ್ಲ, ಒಂಥರ ಒಂದು ಅಭಿಮಾನ. ನೋಡಿದ್ರೆ ವೀಕ್ಷಕರೇ, ಇಂಥ ಒಂದು ಸಂದರ್ಭದಲ್ಲಿ ಪ್ರತಿಯೊಬ್ಬ ಮನುಷ್ಯ ಜೀವನದಲ್ಲಿ ಯಾರನ್ನ ಏನು ಬೇಕು ಏನು ಬೇಡ, ನಾವು ಇಟ್ಕೋಬೇಕಾ ಕಳ್ಕೋಬೇಕಾ ಅನ್ನೋದು ಗೊತ್ತಿಲ್ಲ. ಮನುಷ್ಯ ಇದ್ದಾಗ ನಾವು ಏವೇನ್ನ ಪಟ್ಟು ಅವ್ನು ಸತ್ತ ಮೇಲೂ ಅಳೋಕ್ಕಿಂತನೂ ಮನುಷ್ಯ ಇದ್ದಾಗ ಆ ಮರ್ಯಾದೆ ಗೌರವವನ್ನು ಕೊಟ್ಟು ಕಾಪಾಡ್ಕೊಳ್ಳೋದು ಹೆಂಡತಿ ಗಂಡನ ಕರ್ತವ್ಯ, ಗಂಡನ ಹೆಂಡತಿ ಕರ್ತವ್ಯ. ಇವರಿಬ್ಬರ ಕುಟುಂಬದಲ್ಲಿ ಮಕ್ಕಳ ಕರ್ತವ್ಯ, ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳೋದು. ವಯಸ್ಸಾದ ಮುಪ್ಪಿನ ಕಾಲದಲ್ಲೂ ಇವತ್ತಿನ ದಿವಸ ಮದುವೆ ವಾತಾವರಣ ಏನು ಚೆನ್ನಾಗಿದೆ ಏನು ಚೆನ್ನಾಗಿಲ್ಲ ಗೊತ್ತಿಲ್ಲ. ಇವತ್ತು ಶಿವಮಾಸ್ತುಲು ಹೇಳಿದಾಗೆ ಮದುವೆ ನಾವು ಮಾಡೋಕ್ಕೆ ದೊಡ್ಡದಲ್ಲ, ಜೀವನ ಪೂರ್ತಿ ಅದನ್ನು ಕಾಪಾಡೋದು ಭಾಳ ಮುಖ್ಯ. ಅದೇ ರೀತಿ ಸಂತಾನ ಅಭಿವೃದ್ಧಿ ದಕ್ಷಿಣಕ್ಕೆ ಆ ಹೆಂಡತಿನ ಬಿಟ್ಟು ಹೊರಟೋದ್ರೆ ನಿನಗೆ ಕೆಲಸ ಆಗೋಯ್ತು, ಇವತ್ತಿನ ಸಹ ಮಗು ಆಗೋಯ್ತು, ಹೊರಟೋದ್ರೆ ಆ ಪಾಪ ಮಗು ಗತಿಯಾದರು. ಒಬ್ಬಳೇ ಇದ್ದಾಗ ಹೇಗೋ ಇನ್ನೊಂದು ಮದುವೆ ಮಾಡ್ಬೋದು ಅಂತ ಕೆಲವರು ಯೋಚನೆ ಮಾಡ್ತಾರೆ, ಆ್ಯಕ್ಚುಲಿ ಮಾಡೋದೇ ಆಗಿಲ್ಲ. ಆದರೂ ಸಹ ಆ ಮಗುನೂ ಇಟ್ಕೊಂಡು ಅವಳು ಏನು ತಲೆ ಎತ್ಕೊಂಡು ಯಾರ ಜೊತೆ ತಿರುಗಾಡೋಕ್ಕಾಗತ್ತೆ? ಅದಕ್ಕೆ ಹೇಳೋದು, ಹೆಣ್ಣಿನ ಜೀವನ ಭಾಳ ಕಷ್ಟ. ಎಷ್ಟು ವಿಶೇಷವಾಗಿರ್ತಕ್ಕಂಥ ಬೆಂಕಿಯ ಜೀವನದಲ್ಲಿ ಅವಳು ಆಟಾಡ್ತಾಳೆ ಅಂದರೆ ನಿಜ ಜೀವನದ ಹುಟ್ಟದಾಗಿಂದ ಸಾಯೋವರೆಗೂ ಕಷ್ಟ ಇರುತ್ತೆ. ಆದರೆ ಅದು ಆ ಕಾಲ. ಈ ಕಾಲದಲ್ಲಿ ಹುಡುಗರು ಕೂಡ ಬೆಂಕಿಯ ಜೀವನವನ್ನು ಅನುಭವಿಸ್ತಾ ಇದ್ದಾರೆ. ಕೇವಲ ಸ್ವಲ್ಪ ಜನ ಇದ್ದರು, ಇವತ್ತು ಹೆಚ್ಚಾಗ್ತಿದ್ದಾರೆ. ಅಂದರೆ ಹೆಂಗಸರು ಜಾಸ್ತಿ ಜನ ಬೇರಿಗಳಾಗ್ತಾ ಇದ್ದಾರೆ, ಭಾಳ ಜನ ಗಂಡಸರನ್ನ ತುಳಿತಾ ಇದ್ದಾರೆ. ಅಂಥ ಕಾಲನೂ ಬಂದ್ಬಿಟ್ಟಿದೆ. ಯಾಕೆಂದರೆ ನಾನು ಹುಡುಗನಿಗೆ ಸಮಾನ ಇರಬೇಕು ಅನ್ನೋದು ಒಂದು ಉದ್ದೇಶ, ಎಲ್ಲೋ ಒಂದು ಹುಡುಗ ತಪ್ಪು ಅಂದಕ್ಕೆ ಎಲ್ಲ ಹುಡುಗರು ಹಂಗೆ ಅಂದ್ಬಿಟ್ಟು ಹುಡುಗಿರಿರೋ ಬರೋರೆಲ್ಲ ಜೋರು ಜಬರ್ದಸ್ತ್ ಆಗಿಬಿಟ್ರೆ ಒಳ್ಳೆ ಹುಡುಗನಿಗೆ ಕಾಲ ಎಲ್ಲಿ, ಅಥವಾ ಒಳ್ಳೆ ಹುಡುಗಿಗೆ ಕಾಲ ಎಲ್ಲಿ ಅಂತ ಸಂಸಾರ ಜೀವನ ಈ ವ್ಯಥೆಯಿಂದ ಸಾಕ್ತಾ ಇರೋತಕ್ಕಂಥ ಮಿತ್ರ ಬಾಂಧವ್ಯ ಅಷ್ಟು ಚೆನ್ನಾಗಿರಬೇಕು. ಗಂಡ ಹೆಂಡತಿಯ ಮಿತ್ರ ಬಾಂಧವ್ಯ, ಮಕ್ಕಳು ತನ್ನ ಮಿತ್ರ ಬಾಂಧವ್ಯ, ನಿಮ್ಮ ಸ್ನೇಹಿತರ ಮಿತ್ರ ಬಾಂಧವ್ಯ, ನಿಮ್ಮ ಕುಟುಂಬದ ಜೊತೆ ನಿಮ್ಮ ಮಿತ್ರ ಬಾಂಧವ್ಯ ಎಷ್ಟೊರೆಗೂ ಇರಬೇಕು, ಆ ಸಪ್ತಮಿಯ ದಿನ ನಾವಿವತ್ತಿನ ದಿವಸ ಮಂಗಳವನ್ನು ಹಾಡೋಣ. ಇಂಥ ಒಂದು ಮಂಗಳವನ್ನು ಹಾಡೋ ದಿವಸ ನಾವು ನೀವೆಲ್ಲ ಸಿದ್ದೇಶ್ವರನ ಸ್ಮರಣೆ ಮಾಡಿಕೊಂಡು
ಮರಳಲ್ಲಿ ಇರತಕ್ಕಂಥ ಪ್ರತಿಯೊಬ್ಬ ಮನುಷ್ಯ ಜೀವನದ ಮರಳು ಮೆಟ್ಟಿಲುಗಳನ್ನು ಹತ್ತಾ ಬಂದೆ ಆಡ್ತಾ ಇರೋ ಜೀವನಕ್ಕೆ ಕಷ್ಟವಾಗಿರ್ತಕ್ಕಂಥದ್ದು ಗಟ್ಟಿಯಾಗಿ ಆ ಮೆಟ್ಟಿಲು ಸಾಧನೆ ಮಾಡಿ ಮೇಲೆ ನಿಮ್ಮ ಶಿಖರವನ್ನು ಏರಿ ಅಂತ ಹೇಳಿ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಕರ್ಮ ಗಂಟುಗಳನ್ನು ಆದಷ್ಟು ಬೇಗ ಕಟ್ಕೊಂಡ್ರೆ ಭಗವಂತನ ಪಾಲಿಗೆ ನೀವು ಖಂಡಿತವಾಗಲೂ ಮೋಕ್ಷಕ್ಕೆ ದಾರಿಯನ್ನು ತೋರಿಸ್ತಕ್ಕಂಥ ಅವಕಾಶ ಸದಾವಕಾಶ ಸಂಪೂರ್ಣವರ ಮಹಾಲಕ್ಷ್ಮೀ ಮಾಂಸ್ಥಾನದ್ದು. ಏನಂತೀರಾ ಹೇಳಿ ನೋಡೋಣ. ಲೋಕ ಸಮಸ್ತ ಸುಖಿನೋ ಭವಂತು ಸನ್ಮಗಳ ನೀ ಬಂತು.